ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ನವೀನ್ CKM. ವೆಲ್ಕಮ್ ಬ್ಯಾಕ್ ಮೈ ಯೂಟ್ಯೂಬ್ ಚಾನಲ್. ಇವತ್ತು ನಮ್ಮ KTM Dukeಲ್ಲಿ ಒಂದು ಕೀ ಸೆಟ್ಟು ಲೂಸ್ ಆಗಿದೆ. ಅದನ್ನು ಗ್ಯಾರೇಜಿಗೆ ತೊಗೊಂಡೋಗ್ದಂಗೆ ಮನೇಲೇ ಯಾವ ಥರ ರೆಡಿ ಮಾಡ್ಬೋದು ಅನ್ನೋದನ್ನ ತೋರಿಸ್ತೀನಿ, ಬನ್ನಿ. ಫಸ್ಟು ಈ ಕೀ ಸೆಟ್ ಮೇಲೆ ಒಂದು ಪ್ಲಾಸ್ಟಿಕ್ ಈ ಥರ ಕವರ್ ಇರುತ್ತೆ. ಈ ಕವರ್ನ ಈ ಥರ ರಿಮೂವ್ ಮಾಡಬೇಕು. ಇದರಲ್ಲಿ ಈ ಥರ ಜಸ್ಟು ಲಾಕ್ ಇರುತ್ತೆ ಅಷ್ಟೇ. ಇದು ಪ್ರೆಸ್ ಮಾಡಿದರೆ ಲಾಕ್ ಆಗುತ್ತೆ, ಈ ಥರ ಎಳೆದ್ರೆ ಓಪನ್ ಆಗುತ್ತೆ. ಇದೇನಿದೆ ಇದೇ ಎರಡು ಲೂಸ್ ಆಗಿರೋದು. ಆದರೆ ಇದರಲ್ಲಿ ಯಾವುದೇ ಥರ ಥ್ರೆಡ್ ಗಿಡ್ ಏನಿರಲ್ಲ. ಸ್ಟಾರ್ಟಿಂಗಲ್ಲಿ ಇದನ್ನು ಥ್ರೆಡ್ ಟೈಟ್ ಮಾಡಿಬಿಟ್ಟು ಇದನ್ನು ಕಟ್ ಮಾಡಿಬಿಟ್ಟಿರ್ತಾರೆ. ಯಾಕೆಂದರೆ ಇದು ಸೇಫ್ಟಿ ಪರ್ಪಸ್ಸಿಗೆ ಈ ಥರ ಮಾಡಿರ್ತಾರೆ. ಇದು ಸ್ವಲ್ಪ ಲೂಸ್ ಆಗಿದೆ ಅಲ್ವಾ, ಕಟಿಂಗ್ ಪ್ಲೇರಲ್ಲಿ ನಾವು ಸ್ವಲ್ಪ ಈ ಥರ ಲೂಸ್ ಮಾಡಿ ಕೈಯಲ್ಲೇ ತಿರುಗಿಸಿದ್ರೆ ಬಂದ್ಬಿಡುತ್ತೆ. ಈ ಥರ ಎರಡನ್ನೂ ಬಿಚ್ಕೊಂಡ್ಬಿಡ್ಬೇಕು ಫಸ್ಟು. ಈ ಬಿಚ್ಕೊಂಡು ಇದಕ್ಕೆ ನಾವು ಇವಾಗ ಮಾಮೂಲಿ ಸ್ಕ್ರೂವಲ್ಲೆಲ್ಲ ಯಾವ ಥರ ಒಂದು ಸ್ಕ್ರೂ ಡ್ರೈವರಲ್ಲಿ ಟೈಟ್ ಮಾಡೋಕ್ಕೆ ಜಾಗ ಇರುತ್ತೆ, ಆ ಥರ ಒಂದು ಲೈನ್ ಮಾಡಬೇಕಿಲ್ಲಿ. ಈಗ ನಾನು ಇವಾಗ ಒಂದು ಫೈಲ್ ತೊಗೊಂಡು ಒಂದು ಸ್ವಲ್ಪ ಲೈಟಾಗಿ ಮಾಡ್ಕೊತಿದ್ದೀನಿ. ಯಾಕೆಂದರೆ ಸ್ಟಾರ್ಟಿಂಗೇ ಕಟ್ ಮಾಡೋಕ್ಕೆ ಬರಲ್ಲ ಈ ಥರ. ಅದು ಸ್ವಲ್ಪ ಗ್ಯಾಪ್ ಮಾಡಿ ಈ ಥರ ಕಟ್ ಮಾಡ್ಬೋದು. ನೋಡಿ, ಇವಾಗ ಎರಡನ್ನೂ ಈ ಥರ ಒಂದು ಸ್ಕ್ರೂ ಡ್ರೈವರಲ್ಲಿ ಟೈಟ್ ಮಾಡೋ ಥರ ಒಂದು ಜಾಗ ಮಾಡ್ಕೊಂಡಿದ್ದೀನಿ. ಇವಾಗ ಬೇಕಾದರೆ ಸ್ಕ್ರೂ ಡ್ರೈವರಲ್ಲಿ ಟೈಟ್ ಮಾಡ್ಬೋದು. ನೋಡಿ, ಒಂದು ತೋರಿಸ್ತೀನಿ ಇವಾಗ. ನೋಡಿ, ಈ ಥರ ಒಂದು ಗ್ರಿಪ್ ಇರುತ್ತೆ ಅಲ್ಲಿ ಟೈಟ್ ಮಾಡೋದಕ್ಕೆ. ಫಸ್ಟ್ ಈ ಥರ ಇರಲಿಲ್ಲ, ಇವಾಗ ಸರಿ ಆಯ್ತು ನೋಡಿ. ಆ ಎರಡು ಸ್ಕ್ರೂ ಏನಿದೆ ಈ ಎರಡು ಜಾಗಕ್ಕೆ ಫಸ್ಟು ಕೈಯಲ್ಲಿ ಟೈಟ್ ಮಾಡಿಬಿಡೋಣ, ಆಮೇಲೆ ಸ್ಕ್ರೂ ಡ್ರೈವರಲ್ಲಿ ಟೈಟ್ ಮಾಡ್ಬೋದು. ಇವಾಗ ನೋಡಿ ಎಷ್ಟು ಈಸಿಯಾಗೆ ಟೈಟ್ ಆಗ್ತಾಯಿದೆ ಇವಾಗ ಕರೆಕ್ಟಾಗೆ. ಈ ಎರಡೂ ಫುಲ್ಲು ಟೈಟ್ ಮಾಡಿಬಿಡ್ಬೇಕು. ನೋಡಿ, ಫುಲ್ ಟೈಟ್ ಆಯ್ತು ಈಗ. ನೋಡಿ, ಸ್ವಲ್ಪನೂ ಅಲ್ಲಾಡ್ತಿಲ್ಲ. ಸೂಪರಾಗಿದೆ ಮಾತ್ರ. ಇವಾಗ ಬನ್ನಿ, ಇವಾಗ ಇದ್ರದ್ದು ಮೇಗ್ಲೆ ಒಂದು ಕ್ಯಾಪ್ ತೆಗ್ದಿದ್ವಲ್ಲ, ಈ ಕ್ಯಾಪ್ನ ಕೂರಿಸ್ಬಿಡೋಣ. ನೋಡಿ, ಅದು ಸೌಂಡ್ ಬರಬೇಕು, ಟಕ್ ಟಕ್ ಅಂತ ಎರಡು ಸೌಂಡ್ ಬರುತ್ತೆ. ಎರಡು ಲಾಕ್ ಇರುತ್ತೆ. ಟಕ್ ಟಕ್ ಅಂತ ಸೌಂಡ್ ಬಂತಂದರೆ ಕರೆಕ್ಟಾಗಿ ಫಿಟ್ ಆಯ್ತಂತ. ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬಾಯ್ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.